ವಿವೇಕಾನಂದ ಎಚ್ಕೆಯವರ ಮತ್ತೊಂದು ಆರ್ಟಿಕಲ್. ಶಿಕ್ಷಣ ಮಂತ್ರಿಗಳಿಗೆ ಶಿಕ್ಷಕಿಯ ಮನವಿ ಏನಪ್ಪ ಅಂತ ನೋಡೋಣ. ಎಲ್ಲರೂ ಕೇಳಿಸ್ಕೊಳಕ್ಕೆ ರೆಡಿ ಇರಿ. ಮಲೆನಾಡು ಪ್ರದೇಶದ ಸರ್ಕಾರಿ ಶಾಲಾ ಶಿಕ್ಷಕಿಯೊಬ್ಬರು ತಮ್ಮ ಹಳನನ್ನು ತೋಡಿಕೊಂಡದ್ದು ಹೀಗೆ. 10ನೇ ತರಗತಿಯ ಪರೀಕ್ಷೆಗಳು ಹೇಗೋ ಮುಗಿದಿವೆ, ಆದರೆ ಈಗ ಶಿಕ್ಷಕರ ನಿಜವಾದ ಸವಾಲು ಪ್ರಾರಂಭವಾಗಿದೆ. ಸರ್ಕಾರ ಫಲಿತಾಂಶದ ಅಂದಾಜು ದಿನಾಂಕವನ್ನು ಸಹ ಪ್ರಕಟಿಸಿದೆ. ಉತ್ತರ ಪತ್ರಿಕೆಯ ಮೌಲ್ಯಮಾಪನ ಜಿಲ್ಲಾ ಕೇಂದ್ರಗಳಲ್ಲಿ ಮಾಡಲಾಗುತ್ತದೆ. ಅನೇಕ ಕಡೆ ಜಿಲ್ಲಾ ಕೇಂದ್ರಗಳು ಗ್ರಾಮೀಣ ಪ್ರದೇಶಗಳಿಂದ ಸುಮಾರು 100-200 ಕಿಲೋಮೀಟರ್ಗಳಷ್ಟು ದೂರದಲ್ಲಿದೆ. ಮಲೆನಾಡು ಪ್ರದೇಶಗಳಲ್ಲಿ ಪ್ರಯಾಣದ ಅವಧಿ ಇನ್ನೂ ಹೆಚ್ಚು. ಇದು ಮಳೆಗಾಲ ಬೇರೆ, ಭೂಕುಸಿತ, ರಸ್ತೆಯ ಮೇಲೆ ಮರ ಬೀಳುವುದು ಮುಂತಾದ ಸಮಸ್ಯೆಗಳು ಇರುತ್ತವೆ. ಸಾಮಾನ್ಯ ದಿನಗಳಲ್ಲಿ ಬಸ್ಸು ರೈಲುಗಳ ಸೌಕರ್ಯವಿತ್ತು ಅಥವಾ ಪರಿಚಿತರ ವಾಹನ ಓಡಾಟದ ಸಹಾಯ ಪಡೆಯಬಹುದಿತ್ತು ಮತ್ತು ತೀರಾ ಅನಿವಾರ್ಯವಾದರೆ ಸಂಬಂಧಿಗಳ ಮನೆಗಳಲ್ಲಿ ಆಶ್ರಯ ಪಡೆಯಬಹುದಿತ್ತು ಅಥವಾ ಪಿಜಿ ಹಾಸ್ಟೆಲ್ಗಳಲ್ಲಿ ಉಳಿದುಕೊಳ್ಳಬಹುದಿತ್ತು. ಆದರೆ ಈಗ ಈ ಎಲ್ಲ ಸೌಕರ್ಯಗಳು ಬಹುತೇಕ ಮುಚ್ಚಿವೆ. ಕೊರೋನಾ ಭಯದಿಂದ ಎಲ್ಲೆಂದರಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಉಳಿಯುವುದು ಕಷ್ಟ. ಕೆಲವು ಶಿಕ್ಷಕರಿಗೆ ಚಿಕ್ಕ ಮಕ್ಕಳು ಮತ್ತು ವೃದ್ಧ ತಂದೆ ತಾಯಿಯರು ಇದ್ದಾರೆ. ಅವರ ಬಗ್ಗೆಯೂ ಕಾಳಜಿ ವಹಿಸಬೇಕಿದೆ. ಶಿಕ್ಷಕರು ಸರ್ಕಾರದ ಆದೇಶ ಪಾಲಿಸಲೇಬೇಕು. ಮೌಲ್ಯಮಾಪನದಲ್ಲಿ ಕಡ್ಡಾಯವಾಗಿ ಭಾಗವಹಿಸಲೇಬೇಕು. ನಿರಾಕರಿಸಿದರೆ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತದೆ. ಉದ್ಯೋಗಕ್ಕೆ ಏನಾದರೂ ತೊಂದರೆಯಾದರೆ ಅವರ ಮತ್ತು ಅವರ ಕುಟುಂಬದ ಬದುಕೇ ಮುಗಿದು ಹೋಗುತ್ತದೆ. ಸರ್ಕಾರ ವೈದ್ಯಕೀಯ ಮತ್ತು ಪೊಲೀಸ್ ಸಿಬ್ಬಂದಿಗೆ ಕೊರೋನಾ ವಿರುದ್ಧ ಜೀವ ವಿಮೆ ಮಾಡಿಸಿದೆ, ಆದರೆ ಶಿಕ್ಷಕರಿಗೆ ಆ ಅನುಕೂಲವೂ ಇಲ್ಲ. ಉತ್ತರ ಪತ್ರಿಕೆಗಳಿಗೆ ಸ್ಯಾನಿಟೈಸ್ ಮಾಡಿದರು ಒಬ್ಬರಿಂದ ಒಬ್ಬರಿಗೆ ಮತ್ತು ಅಲ್ಲಿಂದ ಇಲ್ಲಿಗೆ ಸ್ಥಳಾಂತರವಾಗುವುದರಿಂದ ವೈರಸ್ ತಗುಲುವ ಅಪಾಯ ಇದ್ದೇ ಇದೆ. ನಮ್ಮ ಆತ್ಮವಿಶ್ವಾಸ ಕುಸಿದು ಹೋಗಿ ಆತಂಕವಾಗುತ್ತಿದೆ. ಮಕ್ಕಳನ್ನು ನೋಡಿ ಪ್ರತಿದಿನ ದುಃಖ ಉಕ್ಕಿ ಬರುತ್ತದೆ. ಏನು ಮಾಡುವುದು ತೋಚುತ್ತಿಲ್ಲ. ದಯವಿಟ್ಟು ಪರಿಹಾರ ಸೂಚಿಸಿ ಅಥವಾ ಇದನ್ನು ಸರ್ಕಾರದ ಗಮನಕ್ಕೆ ಬರುವಂತೆ ಮಾಡಿ ಏನಾದರೂ ಪರಿಹಾರ ಕ್ರಮ ಸೂಚಿಸಿ ಎಂದು ಮನವಿ ಮಾಡಿಕೊಂಡರು. ಕೊರೋನಾ ಉಂಟು ಮಾಡಿರುವ ಆತಂಕ ಗೊಂದಲ ಒಂದೆರಡಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಸಾವು ಬದುಕಿನ ಪ್ರಶ್ನೆ. ಕೂಲಿಯರಿಗೊಂಥರ ಬದುಕು, ನೇಕಾರರಿಗೊಂಥರ ಬದುಕು ಭವಿಷ್ಯದ ಆತಂಕವನ್ನು ಸೃಷ್ಟಿಸಿದೆ. ಈ ಮೌಲ್ಯಮಾಪನ ವಿಷಯದಲ್ಲಿ ಸರ್ಕಾರಕ್ಕೆ ಮನವಿ ಮಾಡುವುದು ಏನೆಂದರೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ, ದಯವಿಟ್ಟು ಈ ಬಾರಿ ಮೌಲ್ಯಮಾಪನ ಕೇಂದ್ರಗಳನ್ನು ತಾಲೂಕು ಕೇಂದ್ರಗಳಿಗೆ ವರ್ಗಾಯಿಸಿ. ಶಿಕ್ಷಕರ ಪ್ರಯಾಣದ ದೂರ ಆದಷ್ಟು ತಮ್ಮ ಮನೆಗೆ ಹತ್ತಿರವಿರಲಿ. ಸರ್ಕಾರವೇ ಈ ಶಿಕ್ಷಕರಿಗೆ ಸ್ಯಾನಿಟೈಸ್ ಮಾಡಿದ, ಇವರಿಗಿಂದೇ ಮೀಸಲಾದ ಮೌಲ್ಯಮಾಪನದ ಅಷ್ಟೂ ದಿನ ವಾಹನ ವ್ಯವಸ್ಥೆ ಮಾಡಲಿ. ಸರ್ಕಾರ ಕರ್ನಾಟಕ ಬ್ಯಾಂಕ್ 400 ರೂಪಾಯಿಗೆ 3 ಲಕ್ಷದವರೆಗೆ 4 ತಿಂಗಳ ಅವಧಿಗೆ ತನ್ನ ಖಾತೆದಾರರಿಗೆ ಕೊರೋನಾ ವಿರುದ್ಧ ಜೀವ ವಿಮೆ ಸೌಲಭ್ಯ ಒದಗಿಸಿದೆ. ಅದೇ ರೀತಿಯ ಅಥವಾ ಯಾವುದಾದರೂ ಜೀವ ವಿಮಾ ಪಾಲಿಸಿಯನ್ನು ಈ ಕೆಲಸದಲ್ಲಿ ತೊಡಗುವ ಎಲ್ಲರಿಗೂ ಮಾಡಿಸಿ. ವಯಸ್ಸಿನ ಮಿತಿ ನೋಡದೆ ವೈದ್ಯರಿಂದ ತಪಾಸಣೆ ಮಾಡಿಸಿ ಸಂಪೂರ್ಣ ಆರೋಗ್ಯವಾಗಿರುವ ಶಿಕ್ಷಕರನ್ನು ಮಾತ್ರ ಈ ಮೌಲ್ಯಮಾಪನಕ್ಕೆ ನಿಯೋಜಿಸಿ. ಚಿಕ್ಕ ಮಕ್ಕಳು, ವೃದ್ಧ ತಂದೆ ತಾಯಿಗಳು, ಗರ್ಭಿಣಿ ಅಥವಾ ಬಾಣಂತಿಯರು ಮುಂತಾದ ಶಿಕ್ಷಕಿಯರನ್ನು ಈ ಕೆಲಸದಿಂದ ವಿನಾಯಿತಿ ನೀಡುವುದು ಉತ್ತಮ. ಇದನ್ನು ಬಿಇಒಗಳು ದೃಢಪಡಿಸುವುದು. ಫಲಿತಾಂಶದ ದಿನಾಂಕವನ್ನು ಮೊದಲೇ ಪ್ರಕಟಿಸಿ ಅನಾವಶ್ಯಕ ಒತ್ತಡ ಏರಿಕೊಳ್ಳದೆ ಸ್ವಲ್ಪ ನಿಧಾನವಾಗಿ ಕಡಿಮೆ ಶಿಕ್ಷಕರನ್ನು ಉಪಯೋಗಿಸಿಕೊಂಡು 30 ದಿನಗಳ ಬದಲು 50-60 ದಿನಗಳನ್ನು ತೆಗೆದುಕೊಂಡರೆ ಯಾವುದೇ ನಷ್ಟ ಇಲ್ಲ. ಏಕೆಂದರೆ ಈ ಪರಿಸ್ಥಿತಿಯಲ್ಲಿ ಮುಂದಿನ ಶೈಕ್ಷಣಿಕ ವರ್ಷ ಏರುಪೇರಾಗುವುದು ಖಚಿತ. ಶಿಕ್ಷಣ ಮಂತ್ರಿಗಳೇ, ತುಂಬ ಹಠ ಬೇಡ. ಹೇಗೋ ಯಶಸ್ವಿಯಾಗಿ ಪರೀಕ್ಷೆ ಮುಗಿಸಿದಿರಿ, ಅಭಿನಂದನೆಗಳು. ಆದರೆ ನಮ್ಮ ಶಿಕ್ಷಕರು ಬಹುತೇಕ ಮೃದು ಸ್ವಭಾವದವರು ಮತ್ತು ಮಹಿಳೆಯರೇ ಹೆಚ್ಚು. ದಯವಿಟ್ಟು ಸ್ವಲ್ಪ ಕನಿಕರ ತೋರಿಸಿ. COVID-19 ವಾಸ್ತವಕ್ಕಿಂತ ಹೆಚ್ಚು ಡೆತ್ ಸಿಂಡ್ರೋಮ್ ಸೃಷ್ಟಿಸಿದೆ. ಅದರಿಂದ ಅನೇಕ ಕುಟುಂಬಗಳು ನರಳುತ್ತಿವೆ. ಈಗಾಗಲೇ ಖಾಸಗಿ ಶಾಲಾ ಶಿಕ್ಷಕರಿಗೆ ಸರಿಯಾದ ಸಂಬಳವೂ ಸಿಗುತ್ತಿಲ್ಲ. ಜೊತೆಗೆ ಜೀವ ಭಯ. ನೀವು ಒಂದು ಕಾಲದಲ್ಲಿ ವಿದ್ಯಾರ್ಥಿಯಾಗಿದ್ದವರೇ ಅಲ್ಲವೇ? ದಯವಿಟ್ಟು ಮತ್ತೊಮ್ಮೆ ಮನವಿ ಮಾಡಿಕೊಳ್ಳುತ್ತೇವೆ. ಬ್ರಾಕೆಟಲ್ಲಿ ಒಂದು ವಿಚಾರ ಬರೆದಿದ್ದಾರೆ, ಅದನ್ನು ನಾವು ಶಿಕ್ಷಣ ಮಂತ್ರಿಗಳಿಗೆ ಹೇಳಲೇಬೇಕು. ಅನೇಕ ಖಾಸಗಿ ಶಾಲೆಗಳು ರಾಜಕಾರಣಿಗಳು ಮತ್ತು ಪ್ರಭಾವಿಗಳ ಒಡೆತನದಲ್ಲಿ ಇರುವುದರಿಂದ ಅದರ ಲಾಭಿಗೆ ಮಣಿದು ಶಿಕ್ಷಣ ಮಂತ್ರಿಗಳು ಪರೀಕ್ಷೆ ನಡೆಸಲು ಹಠ ತೊಟ್ಟರು ಎಂಬ ಆರೋಪ ಸಣ್ಣಗೆ ಕೇಳಿ ಬರುತ್ತಿದೆ. ಈ ಬಗ್ಗೆ ಯಾವುದೇ ಖಚಿತ ಸುದ್ದಿ ಈಗಿನ ಶಿಕ್ಷಣ ಮಂತ್ರಿಗಳ ಮೇಲೆ ಇಲ್ಲ. ಹಾಗಾಗಿ ಮುಂದಿನ ಮಾತು, ಮೌಲ್ಯಮಾಪನ ವಿಷಯದಲ್ಲಿ ಶಿಕ್ಷಕರಿಗೆ ತೊಂದರೆಯಾಗದಂತೆ ಮತ್ತು ಪ್ರಾಯೋಗಿಕ ನೆಲೆಯಲ್ಲಿ ಅವರಲ್ಲಿ ಆತ್ಮವಿಶ್ವಾಸ ತುಂಬುವಂತೆ ಪ್ರೀತಿಯಿಂದ ಒಳ್ಳೆಯ ಕ್ರಮಗಳನ್ನು ಕೈಗೊಳ್ಳಿ. ಧನ್ಯವಾದಗಳು. ಪ್ರಬುದ್ಧ ಮನಸ್ಸು, ಪ್ರಬುದ್ಧ ಸಮಾಜ, ಜನರ ಜೀವನ ಮಟ್ಟ ಸುಧಾರಣೆಯ ಗುರಿಯೊಂದಿಗೆ ಮನಸ್ಸುಗಳ ಅಂತರಂಗದ ಚಳುವಳಿ. ವಿವೇಕಾನಂದ ಎಚ್ಕೆ. ಒಂದು ಮಾಧ್ಯಮಗಳು ಮಾಡಬೇಕಾದಂಥ ಕೆಲಸಗಳನ್ನು, ಸರ್ಕಾರಗಳು ಮಾಡಬೇಕಾದಂಥ ಕೆಲಸಗಳನ್ನು ಎಚ್ಚೆತ್ತುಕೊಳ್ಳಿ ಅಂತ ಹೇಳ್ತಾ, ಸರ್ಕಾರ ಅದರ ಜೊತೆ ಸಹಭಾಗಿತ್ವ ಎಷ್ಟು ಮುಖ್ಯ, ಹಾಗೆ ಲೇಖಕರ ಜವಾಬ್ದಾರಿಯುತ ಮಾತುಗಳನ್ನು ಕೇಳಿದ್ದೀವಿ. ಮುಂದಿನ ಆರ್ಟಿಕಲ್ ಜೊತೆ ಮತ್ತೆ ಬರ್ತೇವೆ. ಧನ್ಯವಾದಗಳು.